ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅಂದ್ಕೊಳತ್ತೀನಿ. ಇವತ್ತಿನ ದಿನ ನಾನು ನಿಮಗೆ ಕೆಮ್ಮಿಗೆ ಪರಿಹಾರ ಯಾವ ರೀತಿ ನಾವು ಮನೆಯಲ್ಲಿ ಮನೆಮದ್ದನ್ನು ಮಾಡ್ಕೋಬಹುದು ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಕೆಮ್ಮು ಬಂತಂದರೆ ಯಾವುದೇ ಔಷಧಿ ಆಗಲಿ ಅಥವಾ ಟ್ಯಾಬ್ಲೆಟ್ ಆಗಲಿ ತೊಗೊಂಡಾಗ ನಮಗೆ ಸಮಯ ತಗೊಳುತ್ತೆ. ಒಂದು 5ರಿಂದ 6 ದಿನ, 10 ದಿನದವರೆಗೂ ಅಂತೂ ಇದ್ದೇ ಇರುತ್ತೆ. ಅಷ್ಟು ಬೇಗ ನಮಗೆ ಕೆಮ್ಮು ಕಡಿಮೆ ಆಗೋದಿಲ್ಲ. ಯಾವ ರೀತಿಯಾಗಿ ಕೆಮ್ಮಿಗೆ ಮನೆಯಲ್ಲೇ ಮದ್ದನ್ನು ಮಾಡ್ಕೊತಾರೆ ಅಂಥೇಳಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ಹೇಳಿದರೆ, ತುಳಸಿ ಎಲೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ತುಳಸಿ ಎಲೆ ಇದ್ದೇ ಇರುತ್ತದೆ. ತುಳಸಿ ಎಲೆ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ನಾನು ಇಲ್ಲಿ ದಪ್ಪದಾಗಿರುವಂಥ ಉಪ್ಪು, ಸಣ್ಣ ಉಪ್ಪು ಬರುತ್ತೆ, ಅದು ಬೇಡ ನಮಗೆ, ಇದಕ್ಕೆ ಕಲ್ಲುಪ್ಪನೇ ಬೇಕು. ಕಲ್ಲುಪ್ಪು ಮತ್ತು ತುಳಸಿ, ಮಲಗೋ ಮುಂಚೆ ಈ ತುಳಸಿ ಎಲೆ ಮತ್ತು ಕಲ್ಲುಪ್ಪನ್ನು ಸೇರಿಸಿ ತಿಂದರೆ ನಮಗೆ 2ರಿಂದ 3 ದಿನದಲ್ಲಿ ಸಂಪೂರ್ಣವಾಗಿ ನೀವು ಕೆಮ್ಮಿನಿಂದ ಗುಣಮುಖರಾಗ್ತೀರಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕೆಲವೊಬ್ಬರ ಮನೆಯಲ್ಲಿ ತುಳಸಿ ಎಲೆ ಇರೋದಿಲ್ಲ. ಅಂಥವರು ಇನ್ನೊಂದು ಥರ ನಾವು ಕೆಮ್ಮಿಗೆ ಯಾವ ರೀತಿಯಾಗಿ ನಾವು ಮದ್ದನ್ನು ಮಾಡ್ಕೋಬಹುದು ಅಂತಂದರೆ, ಬೆಳ್ಳುಳ್ಳಿ ಹೆಸಳು ಮಲಗೋ ಮುಂಚೆ 2ರಿಂದ 3 ಖಾರ ಜಾಸ್ತಿ ಇರುತ್ತೆ. 2ರಿಂದ 3 ಬೆಳ್ಳುಳ್ಳಿ, ಅದ್ರ ಜೊತೆಗೆ ನಾವು ಬೆಲ್ಲ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿ ತಿಂದಾವಾಗ ಕೆಮ್ಮು ನಮಗೆ ಕಡಿಮೆ ಆಗುತ್ತೆ. ಇಲ್ಲಪ್ಪ ಬೆಲ್ಲ ಆಗೋದಿಲ್ಲ, ತಿನ್ನೋಕ್ಕಾಗೋದಿಲ್ಲ ಅನ್ನೋರು ಬೆಳ್ಳುಳ್ಳಿ ಮತ್ತು ಉಪ್ಪು ಕೂಡ ತಿನ್ನಬಹುದು. ಬೆಳ್ಳುಳ್ಳಿ ಮತ್ತು ಉಪ್ಪು ತಿಂದರೂ ಕೂಡ ನಮಗೆ ಅತಿ ಕಡಿಮೆ ಸಮಯದಲ್ಲಿ 1-2 ದಿನದಲ್ಲಿ ಕೆಮ್ಮು ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ತುಳಸಿ ತಿಂದು ಮಲಗುವಾಗ ನೀರು ಕುಡಿಯೋ ಹಾಗಿಲ್ಲ. ಅದೇ ರೀತಿಯಾಗಿ ಬೆಳ್ಳುಳ್ಳಿ ಮತ್ತು ಬೆಲ್ಲವನ್ನು ತಿಂದರೂ ಕೂಡ ನೀವು ತಿಂದು ಅರ್ಧ ಗಂಟೆವರೆಗೂ ನೀರನ್ನು ಸೇವಿಸೋ ಹಾಗಿಲ್ಲ. ಏಕಂತಂದರೆ ನಾವು ತಿಂದಂತಹ ಈ ಒಂದು ಔಷಧಿ ನಮ್ಮ ದೇಹಕ್ಕೆ ಅದು ಸೇರ್ಕೋಬೇಕು. ಅಂದಾವಾಗ ಮಾತ್ರ ನಮಗೆ ಕೆಮ್ಮು ಕಡಿಮೆ ಆಗುತ್ತೆ. ನಾವು ಇದನ್ನು ತಿಂದ ತಕ್ಷಣ 30 ನಿಮಿಷಗಳವರೆಗೆ ಯಾವುದೇ ರೀತಿ ನೀರನ್ನು ಕುಡಿಯೋ ಹಾಗಿಲ್ಲ. ಹೀಗೆ 2 ದಿನ ನೀವು ಮಾಡಿದ್ದೇ ಆದರೆ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಇದು ನಮ್ಮ ಅಜ್ಜಿ ಹೇಳಿರುವಂಥ ಮನೆಮದ್ದು. ಯಾವ ರೀತಿಯಾಗಿ ನಮ್ಮ ಹಳ್ಳಿ ಕಡೆ ಕೆಮ್ಮಿಗೆ ಪರಿಹಾರವನ್ನು ಕಂಡುಕೊಳ್ತಾರೆ, ತುಳಸಿ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ಇದನ್ನು ತಿಂದು ಅಂತ ನಾನು ನಿಮಗೆ ಇವತ್ತಿನ ದಿನದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಧನ್ಯವಾದಗಳು.